ಅವನು ನೋಡೋಕೆ ಹ್ಯಾಂಡ್ಸಮ್ ಆಗಿದ್ದ. ತನ್ನ ಬ್ಯೂಟಿನೇ ಬಂಡವಾಳ ಮಾಡಿಕೊಂಡು ಶ್ರೀಮಂತ ಯುವತಿಯರನ್ನೇ ಪಟಾಯಿಸ್ತಿದ್ದ. ಪ್ರೀತಿ ಪ್ರಣಯ ಅಂತ ಎಂಜಾಯ್ ಮಾಡಿ ಕೈ ತೊಳೆದುಕೊಳ್ತಿದ್ದ. ಈಗ ಅವನ ಕಳ್ಳಾಟ ಬಯಲಾಗ್ತಿದ್ದಂತೆ ಪೊಲೀಸರು ಒದ್ದು ಒಳಗೆ ಹಾಕಿದ್ದಾರೆ. ವಂಚಕನಿಂದ ಮೋಸ ಹೋದ ಅಕ್ಕ ತಂಗಿ ಕಣ್ಣೀರು ಹಾಕ್ತಿದ್ದಾರೆ. ನೆಲಮಂಗಲದಲ್ಲೊಂದು ಲವ್ ಸೆಕ್ಸ್ ದೋಖಾ. ಅಪ್ರಾಪ್ತೆ ಜೊತೆ ಅಕ್ಕನಿಗೂ ಗಾಳ ಹಾಕಿದ್ದ ಕ್ರಿಮಿ ಲಾಕ್. ಯುವತಿಯರ ಜೊತೆ ಫೋಟೋಗೆ ಪೋಸ್ ಕೊಟ್ಟಿರೋ ಇವನು ಅಂತಿಂತ ಕಿಲಾಡಿಯಲ್ಲ. ಹರಿಯಾಣ ಮೂಲದ ಇವನ ಹೆಸರು ಶುಭಂ ಶುಕ್ಲಾ. 4-5 ವರ್ಷದಿಂದ ಟಿ ದಾಸರಹಳ್ಳಿಯ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾನೆ. ಇವನ ಹೈಲು ಸ್ಟೈಲು ಹೈಫೈ ಜೀವನ ನೋಡಿ ಮನಸೋತಿದ್ದ ಯುವತಿಯರು ಈಗ ಕೈ ಹಿಸುಕಿಕೊಳ್ತಿದ್ದಾರೆ. ಪೊಲೀಸ್ ಠಾಣೆ ಅಲಿತಿದ್ದಾರೆ. ಈ ಖತರ್ನಾಕ್ ಅಂತದ್ದೇನು ಮಾಡ್ದ ಅನ್ನೋದನ್ನ ಹೇಳ್ತೀವಿ ಕೇಳಿ. ನಯವಂಚಕ ಶುಭಂ ಶುಕ್ಲಾ ಅಪ್ರಾಪ್ತಿಯೊಬ್ಬಳನ್ನ ಪುಸಲಾಯಿಸಿ ದೈಹಿಕ ಸಂಪರ್ಕ ಬೆಳೆಸಿದ್ದ. ಬಳಿಕ ಆಕೆಯ ಮನೆಯವರನ್ನ ಪರಿಚಯ ಮಾಡಿಕೊಂಡು ಮನೆ ಮಗನಂತೆ ನಾಟಕವಾಡಿದ್ದ. ನನಗೆ ಫೋರ್ಸ್ಫುಲ್ಲಿ ಅವ್ರ ಬೆಡ್ರೂಮ್ ತಗೊಂಡೋಗಿ ನನ್ನ ಜೊತೆ ಎಲ್ಲ ಕೆಟ್ಟ ಕೆಲಸ ಮಾಡಿ ಆಮೇಲೆ ನನಗೆ ಧಮಕಾಯಿಸಿದ್ರು. ನೀನು ಇಲ್ಲಿ ನಾನು ಯಾವಾಗೂ ಅಂದರೆ ನೀನು ಬರಬೇಕು, ಬರಲ್ಲ ಅಂದರೆ ನಾನು ನಿನಗೂ ಸಾಯಿಸ್ತೀನಿ, ನಿಮ್ಮ ಫ್ಯಾಮ್ಲಿಗೂ ಸಾಯಿಸ್ತೀನಿ, ನಿಂಗೆ ಗೊತ್ತು ತಾನೇ ನನ್ನ ಹತ್ರ ಗನ್ ಇದೆ, ನನಗೆ ಭಯ ಪಡಿಸ್ಬಿಟ್ರು. ಇದೇ ಗ್ಯಾಪಲ್ಲಿ ಬಾಲಕಿಯ ಅಕ್ಕನಿಗೂ ಗಾಳ ಹಾಕಿದ್ದ. ಮುಂಬೈನಲ್ಲಿ ಕೆಲಸ ಸಿಕ್ಕಿದೆ ಅಂತ ಮನೆಯಲ್ಲಿ ಸುಳ್ಳು ಹೇಳಿಸಿ ಬೆಂಗಳೂರಿನ ಫ್ಲಾಟ್ ಒಂದರಲ್ಲಿ ಇರಿಸಿದ್ದ. ಪ್ರೀತಿ ಹೆಸರಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದ. ಈ ವೇಳೆ ಆಕೆ ಬಳಿ 75 ಲಕ್ಷ ಹಣ, 550 ಗ್ರಾಂ ಚಿನ್ನಾಭರಣ ಕಳ್ಳತನ ಮಾಡಿದ್ದಾನಂತೆ. ವಿಪರ್ಯಾಸ ಅಂದ್ರೆ ಈ ದುರುಳನ ಜೊತೆ ದೇಹ ಹಂಚಿಕೊಂಡ ಮೇಲೆ ಇವನಿಗೆ ಮೊದಲೇ ಮದ್ವೆ ಆಗಿರೋ ವಿಷಯ ಗೊತ್ತಾಗಿದೆ. ಪ್ರಶ್ನೆ ಮಾಡಿದ್ದಕ್ಕೆ ಹೆಂಡತಿಗೆ ಡಿವೋರ್ಸ್ ಕೊಡ್ತೀನಿ ಅಂತಿದ್ದೋನು ಇದೀಗ ಯುವತಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾನೆ. ಈ ಸಂಬಂಧ ಸಂತ್ರಸ್ತೆ ಬಾಗಲಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ನೀನು ಮದುವೆ ಆಗಿದ್ದೆ, ನಾನು ನಿನ್ನ ಜೊತೆ ಇರಲ್ಲ ಅಂತ ನಾನು ಅಂದೆ. ಅದಕ್ಕೆ ಅವನು ಇಲ್ಲ ನಾನು ಡಿವೋರ್ಸ್ ಮಾಡಿಸ್ತಿದ್ದೀನಿ, ನಾನು ಸರಿ ಹಂಗೂ ಡಿವೋರ್ಸ್ ಆಗ್ತಿದ್ದೀನಿ ಅಂತಾನೆ ನಾನು ಅವನ ಜೊತೆ ಇರೋಕ್ಕೆ ಹೋಗಿದೆ. ಕಾಸೆಲ್ಲ ನಮ್ಮ ಹತ್ರ ಇಕ್ಕಿ ಆಮೇಲೆ ನಾವಿಬ್ಬರು ಮುಂದೆ ಲೈಫ್ ನೋಡ್ಕೊಳೋಣ, ನಾನು ಮದುವೆ ಮಾಡ್ಕೊತೀನಿ ನಿನ್ನ ಜೊತೆ, ನಿಮ್ಮ ಮನೇಲಿ ಬಂದು ನಾನು ಒಪ್ಪಿಸ್ತೀನಿ, ನಾವಿಬ್ಬರು ಮದುವೆ ಮಾಡೋಣ ಅಂತ ಅಂದು ಲಿವ್ ಇನ್ ರಿಲೇಶನ್ಶಿಪ್ಪಲ್ಲಿ ಇದ್ದರು. ಸದ್ಯ ಪೊಲೀಸರು ಆರೋಪಿಯನ್ನ ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಪ್ರೀತಿ ಪ್ರೇಮದ ಹೆಸರಲ್ಲಿ ಇಂತಹ ಪಾಪಿಗಳ ಬಲೆಗೆ ಬೀಳೋದಕ್ಕೂ ಮುನ್ನ ಎಚ್ಚರಿಕೆಯಿಂದಿರಿ. ಮಂಜುನಾಥ್, TV9 ನೆಲಮಂಗಲ.